ಉಸಿರಾಟ ಬರಡು ರಾಸುಗಳ ಚಿಕಿತ್ಸಾ ಶಿಬಿರ ಹಲಗೂರಿನ ಚನ್ನಪಟ್ಟಣ ರಸ್ತೆಯಲ್ಲಿರುವ ಹಂಡನಹಳ್ಳಿ ಗ್ರಾಮದಲ್ಲಿ ನಡೆಯಿತು. ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ, ಮಳವಳ್ಳಿ ಪಶು ಆಸ್ಪತ್ರೆ ಹಲಗೂರು ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘ ಕೊನ್ನಾಪುರ ಇವರ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಪಶು ಇಲಾಖೆಯ ಮುಖ್ಯ ವೈದ್ಯಾಧಿಕಾರಿ ಚಾಡೇಗೌಡರ ಅವರು ಮಾತನಾಡಿ, ನಾನು ಈ ಹಿಂದೆ ಗ್ರಾಮಕ್ಕೆ ಭೇಟಿ ನೀಡಿ ರೈತರನ್ನು ಸಂಪರ್ಕಿಸಿ ನಾನು ಈ ಗ್ರಾಮದಲ್ಲಿ ಬರಡು ರಾಸುಗಳ ಚಿಕಿತ್ಸಾ ಶಿಬಿರ ಆಯೋಜಿಸುತ್ತೇನೆ, ನಿಮ್ಮಗಳ ಸಹಕಾರ ನಮಗೆ ಬೇಕು ಎಂದು ತಿಳಿಸಿದ ಹಿನ್ನೆಲೆಯಲ್ಲಿ ಇಂದು 230 ಹೆಚ್ಚು ರಾಸುಗಳಿಗೆ ಚಿಕಿತ್ಸೆ ನೀಡಿದ್ದೇವೆ. ಈ ಗ್ರಾಮದಲ್ಲಿ ಹೆಚ್ಚು 500 ರಾಸುಗಳ ಈ ಭಾಗದಲ್ಲಿ ಸಾಕುತ್ತಾರೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ವೈದ್ಯರುಗಳಾದ ಮಂಜುನಾಥ್, ಸಂತೋಷ್ ಬಾಬು ಹಾಗೂ ಸಿಬ್ಬಂದಿಗಳಾದ ಬಸವರಾಜ್, ವೆಂಕಟೇಶ್, ಮಹದೇವ, ಚಾಡೇಗೌಡ, ಸುರೇಶ್ ಹಾಗೂ ಬಿಸಿ ಬಸವರಾಜ್ ಹಾಜರಿದ್ದರು. ಪಶುಪಾಲನಾ ಮತ್ತು ಪಶುವೈದ್ಯಕ ಸೇವಾ ಇಲಾಖೆ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಅಲಗೂರು ಪಶುವೈದ್ಯಕೀಯ ಆಸ್ಪತ್ರೆಯಿಂದ ಚಿಕಿತ್ಸಾ ಶಿಬಿರವನ್ನು ಒಂದು ಅಂಡನಹಳ್ಳಿ ಅಂತಂದರೆ ಬಡವರಾಸು ಚಿಕಿತ್ಸಾ ಶಿಬಿರ ಮಾಡಬೇಕು ಅಂತಂದರೆ ಪ್ರಾಥಮಿಕ ಪಶು ಚಿಕಿತ್ಸಾಲಯಗಳು ಎಲ್ಲಿವೆ, ಅದು ವಂಚಿತವು ಎಲ್ಲ ಹಳ್ಳಿಗಳಲ್ಲಿ ಏನು ಸೌಲಭ್ಯ ಸಿಗಬೇಕು ಅದನ್ನಂದ್ಬಿಟ್ಟು ಅಂಡನಹಳ್ಳಿ ಗ್ರಾಮಸ್ಥರ ಹಿಂದೆ ಬಂದು 2 ದಿವಸ ಮೊದಲೇ ಬಂದು ಎಲ್ಲರನ್ನೂ ಕೇಳ್ಕೊಂಡು ಅಂಡನಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿಸಿ ಎಲ್ಲ ಸಾಕಷ್ಟು ರಾಸುಗಳು ಸುಮಾರು 230 ರಾಸುಗಳು ಇಲ್ಲಿ ಹೆಚ್ಚಿಗೆ ಇರುವಂಥವು 500 ರಾಸುಗಳು ಅಂದರೆ ಮಿಶ್ರತಳಿ ರಾಸುಗಳು. HF ಜಾಸ್ತಿ ಇವೆ, ಜರ್ಸಿಗಳಿದೆ, ಹಳ್ಳಿ ಕಾರುಗಳು ಕಡಿಮೆ ಇದೆ. ಆದ್ದರಿಂದ ಹಳ್ಳಿ ಕಾರುಗಳನ್ನ ಸ್ವಲ್ಪ ಉತ್ತೇಜನ ಮಾಡ್ಕೊಳ್ಳಿ ಅಂತ ಸಾಕಷ್ಟು ಸಾರ್ವಜನಿಕರಿಗೆ ಹೇಳ್ತಾ ನಮ್ಮ ತಾಲೂಕಿನ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗರು ಸಹಕರಿಸಿದ್ದು ಹಾಗೂ ತಜ್ಞ ವೈದ್ಯರುಗಳಾದ ಇದು ಗೈನಾ ಕಾಲೇಜಲ್ಲಿ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ಸಂತೋಷ್ ಬಾಬು ಅವರು ಆಗಮಿಸಿದ್ದಾರೆ. ಆಮೇಲೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗ ಅಲಗೂರು ಹೋಬಳಿ ಮತ್ತು ಮಳವಳ್ಳಿ ತಾಲೂಕಲ್ಲಿ ಎಲ್ಲರಿಗೂ ನಾನು ಧನ್ಯವಾದನ ಹೇಳ ಹಾಗೂ ಹಾಲು ಉತ್ಪಾದಕರ ಸಂಘ ಕೊನ್ನಾಪುರದಲ್ಲಿ ಭಾಗವಹಿಸಿದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿಗೂ ಹಾಗೂ ಸಂಬಂಧಪಟ್ಟ ಎಲ್ಲ ನಿರ್ದೇಶಕರುಗಳಿಗೂ ಧನ್ಯವಾದನ ಹೇಳ್ತಾ ಹಾಗೂ ಗ್ರಾಮಸ್ಥರುಗಳು ಧನ್ಯವಾದ ಹೇಳ್ತಾ ಮುಖ್ಯವಾಗಿ ಇದಕ್ಕೆ ಸ್ಪಂದಿಸಿದ ಎಲ್ಲವರಿಗಳಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ನಾನು ನನ್ನ ಮಾತುಗಳನ್ನ ಮುಗಿಸ್ಕೊಂಡು ಶ್ರೀಗರಿ